ಕೂಗಕ್ಕೆ ಮತ್ತು ಜೈಕಾರ ಹಾಕಕ್ಕೆ ಹಕ್ಕಿರೋದು ಯಾರಿಗಾರು ಆದರೆ ಅದು ನಿಮಗೇನೆ, ಇಲ್ಲ ಅನುಮಾನ ಇಲ್ಲ. ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಇರುವಂಥ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸುದೀಪ್ ಅವರ ಆದಿಯಾಗಿ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರ. ನನ್ನನ್ನು ಮೊದಲು ಯಾತಕ್ಕೆ ಕರೆದಿದ್ದಾರೆ, ಒಂದು ನಿಮಿಷ ಇರಪ್ಪ. ನನ್ನನ್ನು ಯಾತಕ್ಕೆ ಕರೆದಿದ್ದಾರೆ ಮೊದಲು ಅಂತಂದರೆ ನಾನು ಬೇಗ ಹೊರಡಲಿ ಅನ್ನೋ ಕಾರಣಕ್ಕೆ. ಇಪ್ಪತ್ತೈದು ವರ್ಷಗಳ ಕಾಲ ಒಬ್ಬ ವ್ಯಕ್ತಿ ಈ ರೀತಿ ಪ್ರಯಾಣವನ್ನು ಮಾಡಿಕೊಂಡು ಇಲ್ಲಿಗೆ ತಲುಪೋದು ಅಷ್ಟು ಸುಲಭ ಅಲ್ಲ, ಅದು ಬಹಳ ಕಷ್ಟದ ಕೆಲಸ. ನಾನು ಈಗ ಕಾರ್ಯಕ್ರಮಕ್ಕೆ ಮೊದಲು ಅವ್ರಿಗೆ ಹೇಳ್ತಿದ್ದೆ, ಸುದೀಪ್ ಅವ್ರಿಗೆ, ಭವಿಷ್ಯದಲ್ಲಿ ಈ ರೀತಿ 25 ವರ್ಷ ಮುಗಿಸಿದಂಥ ಹೀರೋಗಳು ಹೀರೋಯಿನ್ಗಳನ್ನು ನೋಡೋದೇ ಕಡಿಮೆ ಆಗ್ತಾ ಹೋಗುತ್ತೆ ನೋಡಿ ಅಂತ. ಹೇಗೆ ನಾವೀಗ 100 ದಿನ ಆಗೋ ಫಿಲಮನ್ನು ಕಾಯಬೇಕು ಹಾಗೆ ಆಗೋಗುತ್ತೆ ಮುಂದೆ, ಅಂಥದ್ರಲ್ಲಿ ನೀವು 25 ವರ್ಷ ಮುಗಿಸಿದ್ದೀರಿ ಅಂತಂದರೆ ಅದ್ಭುತ ಮತ್ತು ಅಮೋಘ. ಇದಕ್ಕೆ ಕಾರಣ ನೀವು ನಿಜ, ಆದರೆ ಅದರ ಹಿಂದೆ ಅವರುಗಳ ಪಟ್ಟಿರುವಂಥ ಕಷ್ಟದ ಅರಿವು ನಮಗೆ ಬಹಳ ಸರಿ ಇರಲ್ಲ. ತೆರೆ ಮೇಲೆ ಅವ್ರು ಮಾಡಿದ್ದು ಎಲ್ಲನೂ ನೋಡ್ಕೊಂಡು ಸಂತೋಷ ಪಟ್ಟಿರ್ತೀವಿ, ತೆರೆ ಹಿಂದೆ ಅನುಭವಿಸಿರೋದು ಗೊತ್ತಿರಲ್ಲ ಬಹಳ ಸರಿ. ಸುದೀಪ್ ಹುಟ್ಟಿದ್ದು ಬಡತನದಲ್ಲಿ ಕಡುಬಡತನದಲ್ಲಿ ಅಂತ ಇಲ್ಲದೆ ಇರಬಹುದು, ಆದರೆ ಕಲಾ ಜೀವನದಲ್ಲಿ ಆ ಕಷ್ಟವನ್ನು ನೋಡಿರೋ ವ್ಯಕ್ತಿ, ಆದ್ದರಿಂದ ಇಲ್ಲಿವರೆಗೂ ತಗ್ಗಿ ಬಗ್ಗಿ ತೂಕವಾಗಿದ್ದರಿಂದ ಇಲ್ಲಿ ತಲುಪಿದಾರಷ್ಟೆ, ಇಲ್ದಿದ್ರೆ ತಲುಪಕ್ಕಾಗಲ್ಲ. ಪ್ರತಿಭೆ ಭಾಳ ಜನಕ್ಕಿರುತ್ತೆ ಈ ದೇಶದಲ್ಲಿ, ಭಾಳ ಜನಕ್ಕೆ ಪ್ರತಿಭೆ ಇರುತ್ತೆ. ಪ್ರತಿಭೆಗೆ ಅವಕಾಶಗಳು ಸಿಗೋದು ಕೆಲವರಿಗೆ, ಅವಕಾಶ ಸಿಕ್ಕ ಕೆಲವರಿಗೆ ಮಾತ್ರ ರಾಜ್ಯ ಮತ್ತು ದೇಶದ ಜನ ಪ್ರೀತಿಯನ್ನು ತೋರಿಸ್ತಾರೆ. ಎಲ್ಲರಿಗೂ ತೋರಿಸಲ್ಲ ಅವರು, ಕೆಲವರಿಗೆ ತೋರಿಸ್ತಾರೆ. ಅಂಥ ಪ್ರೀತಿ ಮತ್ತು ಗೌರವಕ್ಕೆ ಕಾರಣ ಆಗಿರೋ ನೀವು, ವಿ ಶುಡ್ ಆಲ್ ಥಿಂಕ್ ವಿ ಆರ್ ಬ್ಲೆಸ್ಡ್ ಬಿಕಾಸ್ ನಿಮ್ಮಗಳಿಂದ. 25 ವರ್ಷದ ಜೀವನನ ಹೇಗೆ ಅಮೋಘವಾಗಿ ಮುಗಿಸಿದ್ದೀರೋ ಅದಕ್ಕೆ ಈಗಲ್ಲಿ ಯಾರೋ ಹೇಳಿದ್ರು 50 ವರ್ಷದ ಕಾರ್ಯಕ್ರಮ ಪ್ಯಾಲೇಸ್ ಗ್ರೌಂಡ್ ಅಂತ. ಯಾವ ರೂಪದಲ್ಲಿ ಇನ್ನ ಜರ್ನಿ, ನನ್ನ ಲೆಕ್ಕಾಚಾರದಲ್ಲಿ ಒಂದು ಜರ್ನಿ 25 ಮುಟ್ಟಿದೆ, ಇನ್ನು ಮುಂದಿನ ಜರ್ನಿಯನ್ನು ಅವರೇ ತೀರ್ಮಾನ ಮಾಡ್ಕೋಬೇಕು. ಪ್ರಯಾಣನ ನಾನು ನನ್ನ ಪ್ರಯಾಣನ ಹೇಗೆ ನಡೆಸಬೇಕು, ಈ ರಾಜ್ಯದ ಜನ ಪ್ರೀತಿ ತೋರಿಸಿದ್ದಾರೆ, ಆ ಪ್ರೀತಿಯನ್ನು ಉಳಿಸಲಿಕ್ಕೆ ಹೇಗೆ ನಡೀಬೇಕು, ಆ ಪ್ರೀತಿಯನ್ನು ಮುಂದುವರಿಸಲಿಕ್ಕೆ ಹೇಗೆ ನಡೀಬೇಕು, ಆ ಪ್ರೀತಿಯಿಂದ ಜನರಿಗೆ ಒಂದಿಷ್ಟು ಒಳಿತಾಗುವ ಕೆಲಸಗಳನ್ನು ಮಾಡಲಿಕ್ಕೆ ನಾನು ಏನು ಮಾಡಬೇಕು, ಮಾಡಿದ್ರೆ ಅದನ್ನು ಎಷ್ಟು ಜವಾಬ್ದಾರಿಯಿಂದ ಮಾಡಬೇಕು, ಎಚ್ಚರಿಕೆಯಿಂದ ಮಾಡಬೇಕು ಅನ್ನೋದನ್ನು ಅವರೇ ತೀರ್ಮಾನ ಮಾಡ್ಕೋಬೇಕು. 25 ವರ್ಷಗಳ ಜರ್ನಿನಲ್ಲಿ ಕಲಿತಿರೋ ಎಲ್ಲ ಪಾಠಗಳನ್ನು ಬಳಸ್ಕೊಂಡ್ರೆ ಅವ್ರ ದಾರಿ ಅವ್ರಿಗೆ ಕಾಣುತ್ತೆ, ಕಾಣಲ್ಲ ಅಂತಲ್ಲ. ಅದಕ್ಕೆ ಒಂದಿಷ್ಟು ಧೈರ್ಯ ಇರಬೇಕು, ಒಂದಿಷ್ಟು ಮನಸ್ಸು ಗಟ್ಟಿಯಾಗಬೇಕು, ಅದಾಗತ್ತೆ ಅವ್ರ ಹತ್ರ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ 25 ವರ್ಷದ ಜೀವನದಲ್ಲಿ ನಾನು ಇಷ್ಟು ವರ್ಷಗಳು ನಿಮ್ಮನ್ನು ನೋಡಿದ್ದೇನೆ. ಆರಂಭದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಜೊತೆ ಮಾತನಾಡಬೇಕು ಅನ್ನೋ ಟೈಮಲ್ಲಿ ಆರಂಭದಲ್ಲಿ ಅನ್ಕೋತಿದ್ದೆ, ನಾನೇ ಕೋಪಿಷ್ಟ, ಒಂಥರ ದುರಹಂಕಾರಿ ಥರ ವರ್ತಿಸ್ತೀನಿ ಅಂದ್ಕೊಂಡಿದ್ದೆ. ಏ ಅವ್ರು ನನಗಿಂತ ಇದಪ್ಪ, ಅವ್ರಿಗೆ ಮಾತಾಡೋದು ಬೇಡ, ಕಷ್ಟ ಈ ಪಾರ್ಟಿ ಹತ್ರ ಅನ್ಕೋತಿದ್ದೆ. ಬಟ್ ಹಾಗಲ್ಲ ಅದು ಜೀವ. ಯು ಹ್ಯಾವ್ ಬೀನ್ ಸಚ್ ಎ ವಂಡರ್ಫುಲ್ ಹ್ಯೂಮನ್ ಬೀಯಿಂಗ್. Who you are is not important. What have you become is important. And how have you become is important. ಏನಾಗಿದ್ದೀರಿ ಮತ್ತು ಹೇಗಾದ್ರಿ ಅದು ಅನ್ನೋದು ಇಂಪಾರ್ಟೆಂಟ್. ಟೆಂಪ್ಟೇಷನ್ಸ್ ಸಿಗಾಕೊಂಡಿಲ್ಲ, ಸುಮ್ಮನೆ ಮೈ ಮೇಲೆ ಸೊಳ್ಳೆ ಬಿಚ್ಚು, ಯಾರೋ ನೋಣ ಅನ್ನೋಂಗಿಲ್ಲ ಅಲ್ಲ, ಸೊಳ್ಳೆ ಅನ್ಬೇಕು, ಸೊಳ್ಳೆ ಬಿಚ್ಚಿಕೊಂಡು ಕಚ್ಚಿಸ್ಕೊಂಡಿಲ್ಲ, ಗಾಯ ಮಾಡ್ಕೊಂಡಿಲ್ಲ. ಸಾಧ್ಯವಾದಷ್ಟು ಪ್ಯೂರಿಟಿಯನ್ನು ಮೇಂಟೈನ್ ಮಾಡಿದ್ದೀರಿ. ಕ್ಯಾರಿ ಆನ್ ವಿತ್ ಇಟ್. ಯು ಮಸ್ಟ್ ಹ್ಯಾವ್ ಎ ಗೋಲ್, ನಾಟ್ ನೆಸೆಸರಲಿ ಮೂವಿ, ತರಾವರಿ ಗೋಲ್ಗಳಿರಬೇಕು. ಆ ಗೋಲ್ಗಳನ್ನು ನೀವು ಅಚೀವ್ ಮಾಡ್ತೀರಿ, ನಿಮ್ಗೆ ಒಳ್ಳೇದಾಗತ್ತೆ, ನಿಮ್ಮ ಆಶಯಗಳು ಈಡೇರುತ್ತೆ, ಯಾವ ಅನುಮಾನವೂ ಇಲ್ಲ. ನಿಮ್ಮ ಮನಸ್ಸು ಮತ್ತು ಹೃದಯ ಸ್ವಚ್ಛವಾಗಿದ್ದುಬಿಟ್ರೆ ಜನ ಇನ್ನು 25 ಯಾಕೆ
ಆಮೇಲೆ 25 ಕ್ಕೂ ಬೇಕಾದ ತಯಾರಿ ಇರ್ತಾರೆ ನಮಗೆ ಶಕ್ತಿ ಇದ್ದರೆ ಸಪೋರ್ಟ್ ಮಾಡಕ್ಕೆ ಇದು ತಯಾರಿ ಇರ್ತಾರೆ ಹಾಗಾಗಿ ಆ ಭಗವಂತ ನಿಮಗೆ ಆ ಶಕ್ತಿಯನ್ನು ಕೊಡ್ಲಿ ಮನಸ್ಸನ್ನು ಯಾವ ಕಶ್ಮಲಗಳಿಲ್ಲದೆ ಹೀಗೆ ಇಡ್ಲಿ ಒಳ್ಳೆಯದಾಗಲಿ ನಿಮಗೆ ಆರೋಗ್ಯ ಚೆನ್ನಾಗಿರಲಿ ಮನಸ್ಸು ಚೆನ್ನಾಗಿರಲಿ ಮನಸ್ಸು ಚೆನ್ನಾಗಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ ಮನಸ್ಸು ಕೆಡಿಸ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರಲ್ಲ ಇಲ್ಲಿವರೆಗೂ ನೀವು ಭಾಳ ಕೆಡಿಸ್ಕೊಳಕ್ಕೆ ಹೋಗಿಲ್ಲ ಹಂಗಾಗಿ ಚೆನ್ನಾಗಿದ್ದೀರಿ ಅವರ ಆರೋಗ್ಯ ಚೆನ್ನಾಗಿರಲಿ ಅಂತ ನೀವು ಬಯಸಿ ನಾನು ಬಯಸ್ತೀನಿ ಬರೀ ಈ ರೀತಿ ಕೂಕ್ಕೊಂಡು ಕಾರ್ಯಕ್ರಮಕ್ಕೆ ಬಂದಾಗ ಮಾತ್ರ ಕಿಚ್ಚ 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 ಅಲ್ಲ ಕನ್ನಡ ಚಿತ್ರಗಳು ಬಂದಾಗ ಅದನ್ನು ಬೆಂಬಲಿಸಿ ಉಳಿದ ಯಾವುದೇ ರಾಜ್ಯಗಳ ಚಿತ್ರಗಳಿಗೆ ನಾವು ಕಡಿಮೆ ಇಲ್ಲ ಅನ್ನೋದನ್ನು ಸಾಬೀತು ಮಾಡಬೇಕು ಅಂತ ಅವಾಗವಾಗ ಹೇಳ್ತೀನಿ ವಾಟ್ ಯು ಹ್ಯಾವ್ ಟು ಡೂ ಯಾಕೆ ಯಡಿಯೂರಪ್ಪನವ್ರಿಗೆ ಯಡಿಯೂರಪ್ಪನವ್ರಿಗೆ ಇವತ್ತಲ್ಲ ಹಾರ ಹಾಕಿದಾಗ ಒಂದು ನಮಸ್ಕಾರ ಮಾಡಿದ್ರು ಅಂತಂದರೆ ಅದಕ್ಕೇನೆ 100% ಕೊಟ್ಟಿದ್ದಾರೆ ಬಳಸ್ಕೊಂಡಿದ್ದೀವಿ ಚಿತ್ರರಂಗ ಭಾಳ ಕಷ್ಟದ ದಿನಗಳಲ್ಲಿವೆ ಹಾಗಾಗಿ ಅವರುಗಳೆಷ್ಟು ಫಿಲಮ್ ಮಾಡೋ ಉತ್ಸಾಹದಲ್ಲಿದ್ದಾರೋ ಅದನ್ನು ನೋಡೋ ಅಂಥ ಉತ್ಸಾಹ ಜನರು ತೋರಿಸಿ ಆ ಕಂತ್ರಿ ಕೆಲಸ ಅದ್ಯಾವುದೋ ಕದ್ದುಬಿಟ್ಟು ಹಾಕೋ ವ್ಯವಹಾರಕ್ಕೆ ಆ ಪೈರಸಿ ಪೈರಸಿ ಮಾಡಿದಾಗ ಅವ್ರನ್ನ ಬಿಡಬೇಡಿ ಬಡಿರಿ ಒಳ್ಳೇದಾಗಲಿ ಆ ಮೂಲಕ ಅವ್ರಿಗೂ ಒಳ್ಳೇದಾಗುತ್ತೆ ಥ್ಯಾಂಕ್ ಯು ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ ಆಲ್ ರೈಟ್ ನಾನು ಮುಂದಕ್ಕೆ ಹೋಗ್ತೀನಿ